ಸ್ವಾಗತ ಸುಸ್ವಾಗತ ಸೇವತಿನ ಕಾರ್ಯಕ್ರಮದ ನಿರೂಪಕಿಯಾಗಿ ನಾನು ಅನುಷಾ ಲಕ್ಕಣ. ಇವತ್ತು ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ಸ್ನೇಹಿತ ಚಿತ್ರದ ಆಡಿಯೋ ಲಾಂಚ್ ಜೊತೆಗೆ ಈಗ ಆಲ್ರೆಡಿ ಚಿತ್ರದ ಸಾಕಷ್ಟು ವಿಚಾರಗಳು ನಿಮಗೆ ತಿಳಿದಿರಬಹುದು. ಹೆಚ್ಚಿನ ಮಾಹಿತಿಯನ್ನ ತಿಳಿಸ್ಕೊಡೋದಕ್ಕೆ ಇವತ್ತು ಚಿತ್ರತಂಡದವರು ಈ ಒಂದು ಪತ್ರಿಕಾಗೋಷ್ಠಿ ಮಾಧ್ಯಮ ಗೋಷ್ಠಿಯನ್ನ ಹಮ್ಮಿಕೊಂಡಿದ್ದಾರೆ. ಸೇವತಿನ ಕಾರ್ಯಕ್ರಮಕ್ಕೆ ಬಂದಿರುವಂತ ಎಲ್ಲರಿಗೂ ಕೂಡ ಗೌರವದ ಸ್ವಾಗತ ಸುಸ್ವಾಗತ. ಸೊ ಸ್ನೇಹಿತ ಸ್ನೇಹಿತ ಅಂದ ತಕ್ಷಣ ಎಲ್ರಿಗೂ ಅಫ್ಕೋರ್ಸ್ ಎಲ್ರು ಜೀವನದಲ್ಲಿ ಸ್ನೇಹಿತರು ಇಲ್ಲ ಅಂದ್ರೆ ಆಗೋದೇ ಇಲ್ಲ. ಒಬ್ಬ ಸ್ನೇಹಿತ ನಮ್ಮನ್ನ ಒಳ್ಳೆ ಮಾರ್ಗದಲ್ಲೂ ಕೂಡ ಸಾಗಿಸ್ಬೋದು, ಅದೇ ರೀತಿ ಬೇರೆ ಮಾರ್ಗದಲ್ಲೂ ಕೂಡ ನಡೆಸಬಹುದು. ಹಾಗೆ ನಮ್ಮ ಜೀವನದಲ್ಲಿ ಒಳ್ಳೆಯ ಸ್ನೇಹಿತರನ್ನ ಆಯ್ಕೆ ಮಾಡ್ಕೊಳ್ಳೋದು ಬಹಳ ಮುಖ್ಯವಾಗಿರುತ್ತೆ. ಯಾಕಂದ್ರೆ ಯಾರೋ ಒಬ್ರು ದೊಡ್ಡವ್ರು ಕೇಳಿದ್ರಂತೆ, ನಿನ್ ಬಗ್ಗೆ ನಂಗೆ ಹೇಳ್ಬೇಡ, ನಿನ್ ಜೊತೆ ಇರುವಂತ ಸ್ನೇಹಿತರ ಬಗ್ಗೆ ಹೇಳು, ನೀನೇನು ಅನ್ನೋದನ್ನ ನಾನ್ ಹೇಳ್ತೀನಿ ಅಂತ. ಹಾಗಾಗಿ ನಮ್ಮ ಜೀವನದಲ್ಲಿ ನಮ್ಮ ಸ್ನೇಹಿತರನ್ನ ಮೊದಲಿಗೆ ಬಹಳ ಹುಷಾರಾಗಿ ನಾವು ಆಯ್ಕೆ ಮಾಡ್ಕೊಬೇಕಾಗತ್ತೆ. ಮತ್ತೊಮ್ಮೆ ನಿಮ್ಮೆಲ್ರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ, ಇವತ್ತು ನಿಮ್ಮೆಲ್ರಿಗೂ ತಿಳಿದಿರುವಂತೆ ಸ್ನೇಹಿತ ಚಿತ್ರದ ಆಡಿಯೋ ಲಾಂಚ್ ಧ್ವನಿ ಸುರುಳಿ ಬಿಡುಗಡೆ ಮೂರು ಗೀತೆಗಳನ್ನ ಈ ಒಂದು ಅದ್ಭುತವಾಗಿರುವಂತಹ ಪರದೆಯ ಮೇಲೆ ತಾವೆಲ್ಲರೂ ಕೂಡ ವೀಕ್ಷಿಸ್ತೀರಾ. ಮೊದಲಿಗೆ ಚಿತ್ರದ ಟೀಸರ್ ಅನ್ನ ನೋಡೋಣ. ಟೀಸರ್ ಪ್ಲೀಸ್. ಮಹಾನುಭಾವ ಡಾಕ್ಟರ್ ರಾಜ್ಕುಮಾರ್ ಈ ಒಂದು ಧ್ವನಿ ಸುರುಳಿ ಬಿಡುಗಡೆಯ ಸಮಾರಂಭವನ್ನ ಪ್ರಾರಂಭಿಸ್ತಾ ಇದ್ದೀವಿ. ಈ ಚಿತ್ರವನ್ನ ನಾವು ಬಹಳ ಹಿಂದೆ ರಿಲೀಸ್ ಮಾಡಬೇಕು ಅಂತ ಹೇಳಿ ನಾವು ಪ್ರಯತ್ನ ಪಟ್ಟಿದ್ವಿ. ಕೋವಿಡ್ ಇಂದ ಕಾರಣದಿಂದಾಗಿ ನಮಗೆ ಬಿಡುಗಡೆ ಮಾಡಕ್ಕೆ ಆಗ್ಲಿಲ್ಲ. ಧ್ವನಿ ಸುರುಳಿ ಬಿಡುಗಡೆನೂ ಕೂಡ ಬಹಳಷ್ಟು ಕಾಲ ಮಾಡ್ಕೊಂಡು ಬಂದ್ವಿ, ಕೋವಿಡ್ಇಂದಾಗಿ ಮಾಡಕ್ಕಾಗ್ದೇನೆ ಇವಾಗ ಈ ಕಾರ್ಯಕ್ರಮವನ್ನ ಮಾಡ್ತಾ ಇದೀವಿ. ಈ ಚಿತ್ರದಲ್ಲಿ ಒಟ್ಟು ಆರು ಹಾಡುಗಳಿದೆ, ಮೂರು ಫೈಟ್ಗಳು ಸನ್ನಿವೇಶಗಳಿದೆ. ಒಂದು ಇಡೀ ಕುಟುಂಬ ಕುಳಿತು ನೋಡ್ತಕ್ಕಂತಹ ಒಂದು ಸುಂದರವಾದ ಚಿತ್ರ. ಇದಕ್ಕೆ ನಿರ್ಮಾಪಕರಾಗಿ ನನ್ನ ಸ್ನೇಹಿತರಾದ ಅಶೋಕ್ ಅವರಿದ್ದಾರೆ. ಅವರು ಸಹ ತುಂಬಾ ಕಷ್ಟಗಳು ಸಾಮಾನ್ಯ ಎಲ್ಲರಿಗೂ ಬಂದೇ ಬರುತ್ತೆ. ಎಲ್ಲ ನಿರ್ಮಾಪಕರಿಗೂ ಕಷ್ಟ ಬಂದಂಗೆ ಅವ್ರಿಗೂ ಕಷ್ಟಗಳು ಬಂದಿರುತ್ತೆ. ಆದರೂ ಸಹ ನಮಗೆ ಒಳ್ಳೆಯ ಸಹಕಾರವನ್ನು ಕೊಟ್ಟು ಚಿತ್ರವನ್ನ ಮುಗಿಸ್ಕೊಡೋ ಒಂದು ಹಂತದವರೆಗೂ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಸೊ ಅವ್ರನ್ನ ನಾವು ನೆನೆಸ್ಕೊಳ್ತೀನಿ. ಜೊತೆಗೆ ನಮ್ಮ ನಾಯಕ ನಟರು ಧನುಷ್, ಧನುಷ್ ಬಗ್ಗೆ ವಿಶೇಷವಾಗಿ ಸ್ವಲ್ಪ ಹೇಳಬೇಕಾಗತ್ತೆ. ಎಲ್ಲ ಒಂದು ಚಿತ್ರಗಳಲ್ಲಿ ನಾಯಕ ನಟರು ತಮ್ಮ ಕೆಲಸನ ಮುಗಿಸಿ ಬಂದು ಆಕ್ಟಿಂಗ್ ಮಾಡಿ ಸರಿ ನಮ್ದೇನಾಯ್ತು ಇನ್ನೇನಿದೆ ನಿರ್ದೇಶಕರಿದ್ರೆ ನಿರ್ಮಾಪಕರಿದ್ರೆ ಅಂತ ಹೋಗ್ಬಿಡ್ತಾರೆ. ನಮ್ಮ ಧನುಷ್ ಅವರು ಒಂದು ಪೂರ್ತಿ ಎಲ್ಲ ಒಂದು ಚಿತ್ರದ ಚಟುವಟಿಕೆಗಳಲ್ಲಿ ಅಥವಾ ಆಗು ಹೋಗುಗಳಲ್ಲಿ ಜೊತೆಯಲ್ಲಿ ನಿಂತು ನಮಗೆ ಬೆನ್ನೆಲುಬಾಗಿ ಪ್ರತಿಯೊಂದಕ್ಕೂ ಸಹಕಾರ ಕೊಟ್ಟು ಈ ಚಿತ್ರ ಸಂಪೂರ್ಣವಾಗಿ ಇವತ್ತು ಒಂದು ಹಂತಕ್ಕೆ ರೆಡಿಯಾಗಿ ಇನ್ನೇನು ಬಿಡುಗಡೆ ಆಗತಕ್ಕಂತಹ ಒಂದು ವ್ಯವಸ್ಥೆಯಲ್ಲಿ ನಿಂತಿದೆ ಅಂತಾದ್ರೆ ಅದಕ್ಕೆ ನಿರ್ದೇಶಕನಾಗಿ ನಾನೆಷ್ಟು ಶ್ರಮ ಪಟ್ಟಿದ್ದೀನಿ ಅಥವಾ ನಿರ್ಮಾಪಕರಷ್ಟು ಶ್ರಮ ಪಟ್ಟಿದ್ದಾರೆ ಅಷ್ಟೇ ಒಂದು ಪರಿಶ್ರಮ ಮತ್ತೆ ಸಪೋರ್ಟ್ ಅನ್ನ ನಮ್ಮ ನಾಯಕ ನಟ ಧನುಷ್ ಅವರು ನಮಗೆ ಕೊಟ್ಟಿದ್ದಾರೆ. ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಇನ್ನು ನಾಯಕ ನಟಿ ಸುಲಕ್ಷ ಅವರು ಕೂಡ ಸಂಪೂರ್ಣ ಸಹಕಾರವನ್ನು ಕೊಟ್ಟು ನಮ್ಮ ಚಿತ್ರ ಇವತ್ತು ಸಂಪೂರ್ಣವಾಗಿ ಮುಗಿಸೋದಕ್ಕೆ ಕಾರಣಕರ್ತರಾಗಿದ್ದಾರೆ. ಸೊ ಎಷ್ಟೇ ಒಂದು ಒತ್ತಡಗಳಿದ್ರು ಕೂಡ ಅಂತ ಒತ್ತಡಗಳನ್ನು ಸಹಿಸಿಕೊಂಡು ಮಾಡಿಕೊಟ್ಟಿದ್ದಾರೆ. ನಾನು ಅವಾಗಲೇ ಹೇಳಿದಂಗೆ ಎಲ್ಲರಿಗೂ ಬಂದಂಗೆ ನಮಗೂ ಬಂದಿರುತ್ತೆ. ಬಟ್ ನಾವು ಇದನ್ನ ಕಷ್ಟ ಅಂತ ಹೇಳಲ್ಲ, ನಾವು ಇಷ್ಟಪಟ್ಟು ಮಾಡಿದೀವಿ ಸಿನಿಮಾನ, ಕಷ್ಟಪಟ್ಟು ಮಾಡಿದೀವಿ ಅಂತ ನಾವು ಹೇಳಲ್ಲ. ಸಿನಿಮಾ ನಮ್ಮ ಬದುಕು, ಸಿನಿಮಾ ನಮ್ಮ ಜೀವನ, ಸಿನಿಮಾ ನಮ್ಮ ಜೀವ, ಸಿನಿಮಾ ನಮ್ಮ ಆಸೆ, ಸಿನಿಮಾ ನಮ್ಮ ಪ್ಯಾಷನ್. ಸೊ ಹಂಗಾಗಿ ನಾವು ಇದನ್ನ ತುಂಬಾ ಇಷ್ಟಪಟ್ಟು ಬಹಳ ಪ್ರೀತಿಯಿಂದ ಮಾಡಿದ್ದೀವಿ ಈ ಸಿನಿಮಾನ. ಎಲ್ಲರೂ ಕೂಡ ಈ ಸಿನಿಮಾನ ಜನ ಸ್ವೀಕಾರ ಮಾಡಬೇಕು,
ನೋಡಬೇಕು ಮತ್ತೆ ಇದರಲ್ಲಿನ ಎಲ್ಲ ಒಂದು ಅಂಶಗಳನ್ನು ಕಂಡುಕೊಳ್ಳಬೇಕು ಅಂತ ನಿರ್ದೇಶಕನಾಗಿ ನನಗೆ ಬಹಳ ಆಸೆ ಇದೆ. ಅದೇ ತರ ಇಡೀ ಚಿತ್ರತಂಡ ನಮ್ಮ ತಂತ್ರಜ್ಞರಿರ್ಬೋದು ಅಥವಾ ನಮ್ಮ ಕಲಾವಿದರಿರ್ಬೋದು ಎಲ್ಲರೂ ಕೂಡ ತುಂಬಾ ಉತ್ತಮವಾದ ಒಂದು ಸಹಕಾರವನ್ನು ಕೊಟ್ಟು ಈ ಚಿತ್ರವನ್ನು ನಾವು ಮುಗಿಸೋದಕ್ಕೆ ಎಲ್ಲರೂ ಒಂದು ತಮ್ಮದೇ ಆದ ಕೊಡುಗೆಯನ್ನ ಕೊಟ್ಟರು. ನಾವು ಆಗ್ಲೇ ಹೇಳಿದಂಗೆ ಬಹಳ ಕೋವಿಡ್ ಇಂದಾಗಿ ಸ್ವಲ್ಪ ಲೇಟ್ ಆಗಿ ಬಂದ್ವಿ. ಇಲ್ಲೇ ಹೋಗಿದ್ರೆ ಇಷ್ಟೊತ್ತಿಗಾಗ್ಲೇ ನಮ್ಮ ಅದೊಂದು ಸುಳ್ಳು ಬಿಡುಗಡೆ ಅಥವಾ ಮತ್ತೆ ನಮ್ಮ ಸಿನಿಮಾದ ಬಿಡುಗಡೆನೂ ಬಹಳ ಸ್ವಲ್ಪ ಮುಂಚೆನೆ ಮಾಡಬೇಕಾಗಿತ್ತು. ಅದು ಎಲ್ಲರಿಗೂ ಗೊತ್ತಿರುವಂತ ವಿಷಯ ಆಗಿರೋದ್ರಿಂದ ಅದ್ರ ಬಗ್ಗೆ ಹೆಚ್ಚಿಗೆ ಹೇಳಕ್ ಹೋಗಲ್ಲ. ಇವಾಗ ನಾವು ಚಿತ್ರದ ಧ್ವನಿ ಸುರುಳಿಯನ್ನ ಬಿಡುಗಡೆ ಮಾಡುವ ಹಂತಕ್ಕೆ ಬಂದಿದ್ದೀವಿ. ಇನ್ನೇನು ಕೆಲವೇ ದಿವಸಗಳಲ್ಲಿ ನಮ್ಮ ಚಿತ್ರ ಕೂಡ ಬಹಳಷ್ಟು ಎಲ್ಲ ಚಿತ್ರಮಂದಿರಗಳಲ್ಲಿ ಕರ್ನಾಟಕದಾದ್ಯಂತ ತೆರೆ ಕಾಣುತ್ತಾ ಇದೆ. ಇನ್ನು ಈಗ 100% ಚಿತ್ರಮಂದಿರಗಳಿಗೆ ಫುಲ್ ಕೊಟ್ಟಿಲ್ಲ, 10% ಇರೋ ಕಡಿಮೆ ಇರುವಂತ ಜಾಗದಲ್ಲಿ ಮಾತ್ರ 100% ಕೊಟ್ಟಿದ್ದಾರೆ. ಸೊ ಆ ಕಾರಣದಿಂದಾಗಿ ಸ್ವಲ್ಪ ವೆಯ್ಟ್ ಮಾಡಿ 100% ಕೊಟ್ಟ ತಕ್ಷಣ ನಾವು ಅದನ್ನ ಬಿಡುಗಡೆ ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ. ಸೊ ಈಗ ಇದನ್ನ ಸಿನಿಮಾದ ಕುರಿತಾಗಿ ಸಾಕಷ್ಟು ಸಮಯ ನಂತರ ಚಿತ್ರ ಹೊರಬರ್ತಾ ಇದೆ, ಸಾಕಷ್ಟು ವಿಚಾರಗಳನ್ನ ಕೂಡ ಇಂದಿನ ಕಾರ್ಯಕ್ರಮದಲ್ಲಿ ನಿರ್ದೇಶಕರು ನಿಮಗೋಸ್ಕರ ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ಈಗ ನಮ್ಮ ಚಿತ್ರದ ನಾಯಕಿ ಸುಲಕ್ಷಾ ಕೈರಾ ಅವ್ರು ಮಾತನಾಡ್ತಾರೆ. ಆಲ್ರೆಡಿ ಅವ್ರು ಮೂರ್ನಾಲ್ಕು ಚಿತ್ರಗಳಲ್ಲಿ ಅಭಿನಯಿಸ್ತಾ ಇದ್ದಾರೆ. ಶಿ ಇಸ್ ಕ್ವೈಟ್ ಬಿಸಿ ಅಂಡ್ ಆಲ್ ದಿ ಬೆಸ್ಟ್ ಸುಲಕ್ಷಾ. ಥ್ಯಾಂಕ್ ಯು. ಎಲ್ರಿಗೂ ನಮಸ್ಕಾರ, ನಾನು ಸುಲಕ್ಷಾ ಕೈರಾ. ಸ್ನೇಹಿತ ಚಿತ್ರದಲ್ಲಿ ನಂದು ಪ್ರಿಯಾ ಅನ್ನೋ ಕ್ಯಾರೆಕ್ಟರ್ ನಾನು ಪ್ಲೇ ಮಾಡ್ತಾ ಇದ್ದೀನಿ. ಈ ಚಿತ್ರದಲ್ಲಿ ನನ್ನ ಕ್ಯಾರೆಕ್ಟರ್ ತುಂಬಾ ಅದ್ಭುತವಾಗಿ ತೋರಿಸಿದ್ದಾರೆ ನಮ್ಮ ಡೈರೆಕ್ಟರ್ ಸರ್. ಒಳ್ಳೆ ಸಾಹಿತ್ಯ ಬರ್ತಿದ್ದಾರೆ ಮತ್ತೆ ನನಗೆ ಆಗಿರುವಂತ ಎರಡು ಸೋಲೋ ಸಾಂಗ್ಸ್ ಇಟ್ಟಿದ್ದಾರೆ. ಸೊ ಈ ಸ್ನೇಹಿತ ಚಿತ್ರಕ್ಕೆ ನನಗೆ ನಾಯಕ ನಟಿಯಾಗಿ ಆಯ್ಕೆ ಮಾಡಕ್ಕೆ ನಮ್ಮ ಪ್ರೊಡ್ಯೂಸರ್ ಸರ್ ಹಾಗೂ ಮತ್ತೆ ನಮ್ಮ ಡೈರೆಕ್ಟರ್ ಸರ್ ಮತ್ತೆ ರೆಫರ್ ಮಾಡಿರುವಂತ ನಮ್ಮ ಬಾಬು ಭಗವತ್ ಸರ್ ಅವ್ರಿಗೆ ನಾನು ನೆನ್ಸ್ಕೊಳ್ತೀನಿ. ತುಂಬಾ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿಯಿಂದ ಮತ್ತೆ ಈ ವಿಷಯದಲ್ಲಿ ನಾನು ನನ್ನ ಕೋಆರ್ಟಿಸ್ಟ್ ಆಗಿರುವ ಧನುಷ್ ಅವ್ರಿಗೆ ನಾನು ನೆನ್ಸ್ಕೊಳ್ಳೇಬೇಕು ಈ ಸಮಯದಲ್ಲಿ. ಯಾಕಂದ್ರೆ ಸುಮಾರು ಇನ್ಸಿಡೆಂಟ್ ಆಗುತ್ತೆ ಶೂಟಿಂಗ್ ನಡಿಬೇಕಾದ್ರೆ. ಆದ್ರೆ ನಮ್ ಸಾಂಗ್ ಶೂಟಿಂಗ್ ಅಲ್ಲಿ ಒಂದ್ ಇನ್ಸಿಡೆಂಟ್ ಆಯ್ತು. ಅದೇನು ಅಂತಂದ್ರೆ ಒಂದ್ ಪಾಚಿ ಇದ್ದಿರೋ ಜಾಗ ಇತ್ತು, ಅಲ್ಲಿ ಶೂಟಿಂಗ್ ನಡೀತಾ ಇತ್ತು. ಆ ಸಂದರ್ಭದಲ್ಲಿ ನನ್ ಅವ್ರ ಕಾಲು ಉಳ್ಕಿತ್ತು, ಆದ್ರೂ ಅವ್ರ ಶೂಟಿಂಗ್ ಕಂಟಿನ್ಯೂ ಮಾಡ್ಕೊಂಡು ಮುಂದೆ ಬರ್ತಾ ಇದ್ರು. ಅಲ್ಲಿ ನಾನು ಜಾರ್ ಬೀಳ್ತಿದ್ದೆ. ಆ ಸಂದರ್ಭದಲ್ಲಿ ಆ ಒಂದು ಅಪಘಾತಕ್ಕೆ ಅಲ್ಲಿಂದ ತೆಗೆದು ಹೊರಗಡೆ ತಂದಿದ್ದಾರೆ. ಅದಕ್ಕೆ ನಾನು ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಈ ವಿಷಯನ ಇಂಥ ಸಂದರ್ಭದಲ್ಲೇ ಹೇಳ್ಬೇಕು ಅಂತ ನಾನು ಮನಸ್ಸಲ್ಲಿ ಇಟ್ಕೊಂಡಿದ್ದೆ. ಮತ್ತೆ ಎಂಟೈರ್ ಟೀಮ್ ಎಲ್ಲ ಫ್ಯಾಮಿಲಿ ತರ ನಾವು ಶೂಟಿಂಗ್ ಕಂಪ್ಲೀಟ್ ಮಾಡಿಕೊಂಡು ಒಳ್ಳೆ ರೀತಿಯಿಂದ ಖುಷಿ ಖುಷಿಯಾಗಿ ಇವತ್ತು ಇವಾಗ ಮುಂದೆ ರಿಲೀಸ್ ಆಗ್ತಾ ಇದೆ. ನಂಗೆ ತುಂಬಾ ಖುಷಿ ಆಗ್ತಿದೆ. ಮತ್ತೆ ಎಷ್ಟೇ ಕೆಲಸ ಮಾಡಿದ್ರು, ಎಲ್ಲಾ ಶೂಟಿಂಗ್ ಮಾಡಿದ್ರು, ಮಾಧ್ಯಮ ವರ್ಗದ ನನ್ನ ಸ್ನೇಹಿತರ ಹತ್ರ ನಾನು ಕೇಳ್ಕೊಳ್ಳೋದೇನು ಅಂತಂದ್ರೆ, ನಿಮ್ಮೆಲ್ಲರ ಸಹಕಾರ ಆಶೀರ್ವಾದ ನಮ್ಮ ಜೊತೆ ಇರಲಿಲ್ಲ ಅಂದ್ರೆ ನಾವು ಸಕ್ಸಸ್ ಆಗಕ್ಕೆ ಸಾಧ್ಯ ಇಲ್ಲ. ಸೊ ಮಾಧ್ಯಮ ವರ್ಗದ ನನ್ನ ಎಲ್ಲಾ ಸ್ನೇಹಿತರಿಗೂ, ನಮ್ಮ ಸ್ನೇಹಿತ ಚಿತ್ರ ತಂಡದ ಜೊತೆ ನಿಮ್ಮ ಆಶೀರ್ವಾದ ಯಾವಾಗ್ಲೂ ಇರಲಿ ಅಂತ ನಾನು ಕೇಳ್ಕೊಳ್ತೀನಿ. ಥ್ಯಾಂಕ್ ಯು. ಥ್ಯಾಂಕ್ ಯು. ಅವರು ಬಿರುದನ್ನ ಪಡ್ಕೊಂಡ್ ಬಿಟ್ಟಿದ್ದಾರೆ. ನೋಡೋ ಕೂಡ ಅದೇ ತರ ಇದ್ದಾರೆ. ಇನ್ನು ಧನುಷ್ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ, ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಸಾಕಷ್ಟು ಸಾಧನೆಯನ್ನ ಮಾಡಿದ್ದಾರೆ. ಬಹುಶಃ ಅದು ಸಾಕಷ್ಟು ಜನರಿಗೆ ಗೊತ್ತಿಲ್ಲ, ಬಟ್ ನಿಮ್ಗೆ ನಂಬೋದಿಲ್ಲ, ಅವರ ಒಂದು ಪ್ಯಾರ್ಕಾ ಗೋಲ್ಗುಂಬಸ್ ಚಿತ್ರವನ್ನ ಇಂಗ್ಲೆಂಡ್ ನಲ್ಲಿ ಸಾಕಷ್ಟು ಜನ ಫಾರಿನರ್ಸ್ ಕೂಡ ನೋಡಿದ್ದಾರೆ. ಆ ಪ್ರೀಮಿಯರ್ಗೆ ಧನುಷ್ ಅವ್ರು ಕೂಡ ಇಂಗ್ಲೆಂಡ್ಗೆ ಹೋಗಿದ್ರು. ಅಂಡ್ ನಾವು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಗಮನಿಸ್ತಾ ಇದ್ರೆ ಸಾಕಷ್ಟು ಜನ ಅವ್ರಿಗೆ ಫಾರಿನರ್ಸ್ ಅಂದ್ರೆ ನಾವೇನ್ ಹೇಳ್ತೀವಿ, ಸೊ ಫಾರಿನರ್ಸ್ ಫ್ಯಾನ್ ಇದಾರೆ. ಅದು ನಮ್ಗೆ ಖುಷಿ ಆಗುತ್ತೆ. ಒಂದ್ ಎರಡು ಚಿತ್ರಕ್ಕೆ ಇಷ್ಟೊಂದು ಅಭಿಮಾನಿಗಳನ್ನ ಪಡ್ಕೊಂಡಿದ್ದಾರೆ. ಅಂಡ್ ಜೊತೆಗೆ ಇದೊಂದು ತುಂಬಾ ರಿಪೀಟೆಡ್ ಆಗಿ ಜನರು ನೋಡಿರುವಂತಹ ಚಿತ್ರ ಆಗಿದೆ ಪ್ಯಾರ್ಕಾ ಗೋಲ್ಗುಂಬಸ್. ಸೊ ಯಾಕಂದ್ರೆ ಬೇರೆ ಬೇರೆ ಟೆಲಿವಿಷನ್ಸ್ ನಲ್ಲಿ ಪ್ಲೇ ಮಾಡಿದಾಗ್ಲೂ ಕೂಡ ಸಾಕಷ್ಟು ಜನ ಇದನ್ನ ವೀಕ್ಷಿಸಿದ್ದಾರೆ. ಅಂಡ್ ಏನೋ ಒಂಥರ ರೆಕಾರ್ಡ್ ಅನ್ನ ಕೂಡ ಇಷ್ಟು ಬೇಗ ಇಷ್ಟು ಸುಲಭವಾಗಿ ಕ್ರಿಯೇಟ್ ಮಾಡ್ಬಿಟ್ರಲ್ಲ ಅಂತ ಅನ್ಸಿದ್ರು ಕೂಡ ಇದರಿಂದ ಸಾಕಷ್ಟು ಪರಿಶ್ರಮವನ್ನ ವಹಿಸಿದ್ದಾರೆ ಧನುಷ್ ಅವರು. ಧನುಷ್ ಅವ್ರ ಫ್ಯಾನ್ಸ್ ಇಂಗ್ಲೆಂಡ್ ಅಲ್ಲಿ ಅಂಡ್ ಸಾಕಷ್ಟು ಜನ ಫಾರಿನರ್ಸ್ ಅವ್ರಿಗೆ ಸ್ನೇಹಿತ ಆ ಚಿತ್ರಕ್ಕೆ ಶುಭಾಶಯಗಳನ್ನ ಕೂಡ ತಲುಪಿಸಿದ್ದಾರೆ. ಸೊ ಆಲ್ ದ ವೆರಿ ಬೆಸ್ಟ್ ಅಂತ ಅವ್ರಿಗೆ ಹೇಳ್ತಾ ಸೊ ಇವಾಗ ಧನುಷ್ ಅವರು ಮಾತನಾಡ್ತಾರೆ. ಥ್ಯಾಂಕ್ ಯು. ಅಲ್ಲ, ನಾನು ಮಾತಾಡೋದಕ್ಕಿಂತ ನಮ್ಮ ಹಿರಿಯರು
ನಮ್ಮನ್ನ ಮೊದಲಿಂದ ಪ್ರೋತ್ಸಾಹ ಕೊಟ್ಟು ಬೆಳೆಸಿದಂತಹ ಬಾಬಾ ಹರೀಶ್ ಅವರು ಅವ್ರು ಮಾತಾಡಲಿ, ಅವರಾದ್ಮೇಲೆ ನಾನು ಮಾತಾಡ್ತೀನಿ. ಮೊದಲನೇದಾಗಿ ಇವತ್ತು ವಿಶೇಷ ಅಂದರೆ ಆಡಿಯೋ ಲಾಂಚ್ ಆಗ್ತಾ ಇದೆ. ಸೊ ಅದು ನನಗೆ ಬಹಳ ಖುಷಿ ಇದೆ ಇವತ್ತು, ಯಾಕಂದ್ರೆ ನಾವೆಲ್ಲರೂ ಈ ಹಿಂದೆ ಕೊರೋನಾದಿಂದ ಮತ್ತೆ ಲಾಕ್ಡೌನ್ ಆಗಿ ನೀವು ನಾವು ನಮ್ಮ ಮನೆಯಲ್ಲಿ ನಮ್ಮ ಫ್ರೆಂಡ್ಸು ಜನರು ಎಲ್ಲರೂ ಕೂಡ ಬೇಜಾರಾಗಿ ಸೋತೋಗಿ ಸೊರಗೋಗಿ ಕೆಲವೊಂದ್ಸರಿ ಯೋಚನೆ ಆಗಿರುತ್ತೆ, ಕೆಲವರಿಗೆ ತುಂಬಾನೇ ಆಘಾತ ಆಗಿರುತ್ತೆ, ಇನ್ ಕೆಲವರಿಗೆ ಅದು ತಡ್ಕೊಳ್ಳೋ ಶಕ್ತಿ ಆ ದೇವ್ರು ಕೊಟ್ಟಿರ್ತಾನೆ. ಸೊ ಹಾಗಾಗಿ ಎಷ್ಟೋ ಅನಾಹುತಗಳಾಗಿ ನಾವು ಕೆಲವ್ರನ್ನ ಕಳ್ಕೊಂಡಿದ್ದೀವಿ, ಇನ್ ಕೆಲವರನ್ನ ದೇವ್ರ ಭಾಗ್ಯದಿಂದ ಪಡ್ಕೊಂಡಿದ್ದೀವಿ. ಸೊ ಅದನ್ನ ಹೇಳ್ತಾ ಇತ್ತೀಚಿನ ದಿನಗಳಲ್ಲಿ ಕೊರೋನಾ ಹೋಗ್ತಾ ಇದೆ. ಸೊ ಆದರೂ ಕೂಡ ನಾವು ಇನ್ನೂ ಕೂಡ ಸೇಫ್ ಝೋನ್ ಅಲ್ಲಿ ಇಲ್ಲ. ಸೊ ನಾವೆಲ್ಲರೂ ಅದ್ರ ಬಗ್ಗೆ ಸೇಫ್ಟಿ ನೋಡ್ಕೋಬೇಕಾಗಿತ್ತು, ನಮ್ ಎಲ್ಲರೂ ಕರ್ತವ್ಯ. ಸೊ ಅದನ್ನ ಬಿಟ್ಟು ಖುಷಿ ವಿಚಾರ ಸಿನಿಮಾ ಸ್ನೇಹಿತ. ಒಂದು ಸಿನಿಮಾ ಮಾಡ್ಬೇಕಾದ್ರೆ ಒಬ್ಬ ನಾಯಕ ಇದ್ರೆ ಆಗಲ್ಲ, ಒಬ್ಬ ನಾಯಕಿ ನಟಿ ಇದ್ರೆ ಆಗಲ್ಲ, ಒಬ್ಬ ನಿರ್ದೇಶಕ ಇದ್ರೆ ಆಗಲ್ಲ. ಒಂದು ಸಿನಿಮಾ ಮಾಡಿದಾಗ ನಾವು ಜನಗಳನ್ನ ಮನದಲ್ಲಿಟ್ಟುಕೊಂಡು ಸಿನಿಮಾ ಮಾಡ್ಬೇಕಾಗತ್ತೆ. ಮೊದಲು ಎಲ್ಲರೂ ಒಂದು ಸಿನಿಮಾ ಮಾಡ್ತಿದ್ವಿ, ಯಾಕಂದ್ರೆ ಸಿನಿಮಾ ಒಳ್ಳೇದು ಕೆಟ್ಟದ್ದು ಅಂತ ಬರೋದಿಲ್ಲ, ಸಿನಿಮಾ ಮಾಡ್ಬೇಕಷ್ಟೇ, ಅದೊಂದು ಆಸೆ ಎಲ್ರಿಗೂ ಇದ್ದೇ ಇರುತ್ತೆ. ಸೊ ಬಟ್ ಇತ್ತೀಚಿನ ದಿನಗಳಲ್ಲಿ ಸಿನಿಮಾನ ಬಹಳ ಮುಖ್ಯವಾಗಿ ಚೆನ್ನಾಗಿದ್ರೆ ಗುಣಮಟ್ಟ ಆಗ್ಲಿ ಕ್ವಾಲಿಟಿ ಆಗ್ಲಿ, ಸೊ ಇದನ್ನೆಲ್ಲನೂ ಕೂಡ ಇವತ್ತು ಪ್ರೇಕ್ಷಕರೇ ನಮ್ಗೆ ಹೇಳ್ತಾರೆ ಹೇಗಿದೆ ಸಿನಿಮಾ. ಅವ್ರು ನೋಡ್ತಾನೆ ಒಂದ್ ಸಿಂಗ್ ಹೋಗ್ತಿದ್ದಂಗೆ ಅವರೇ ಜಡ್ಜ್ ಮಾಡ್ತಾರೆ ಇದು ಹೀಗಿದೆ ಹಾಗಿದೆ ಅಂತ. ಸೊ ಆ ಮಟ್ಟಕ್ಕೆ ಬಂದಾಗ ಸಿನಿಮಾ ಮಾಡೋರಿಗೆ ಯಾವ ರೀತಿ ನಾವು ಯೋಚನೆ ಮಾಡಬೇಕಾಗತ್ತೆ. ಸೊ ಚಿಕ್ಕ ವಯಸ್ಸಲ್ಲಿ ಅನ್ನೋದಕ್ಕಿಂತ ನನಗೆ ಅದೊಂದು ಆಸೆ ಇತ್ತು ಮೊದ್ಲಿಂದನು. ಸೊ ಗೋಲಗುಂಬ ಸಿನಿಮಾ ನಿಮ್ಗೆಲ್ಲರೂ ನೋಡ್ದಂಗೆನೆ ನಾನು ಅವಾಗ ಸಿನಿಮಾ ಒಬ್ಬನೇ ಮಾಡಿ ಅವಶ್ಯಕತೆ ಇತ್ತು ಮಾಡ್ಬೇಕಾಗಿತ್ತು ಮಾಡಿದೆ. ಸೊ ಅದ್ರ ಪ್ರತಿಫಲನು ಇವತ್ತು ನನಗೆ ಅನ್ನ ಸಿಗ್ತಾ ಇದೆ, ಸಿನಿಮಾ ಸಿಗ್ತಾ ಇದೆ. ಸೊ ನಿಮ್ಮೆಲ್ಲರೂ ಪ್ರೀತಿ ಸಿಕ್ಕಿದೆ, ನನ್ನ ಮಾಧ್ಯಮ ಸ್ನೇಹಿತರು ಮೊದ್ಲಿಂದಲೂ ನನಗೆ ಬೆಂಬಲ ಕೊಟ್ಕೊಂಡು ಬಂದಿದ್ದೀರಿ. ಸೊ ನಿಮ್ಮೆಲ್ಲರ ಸಹಕಾರ ಈಗಲೂ ಹಾಗೇನೆ ಇದೆ. ಸೊ ನಿಮ್ಗೆಲ್ರಿಗೂ ನಾನು ಋಣಿಯಾಗಿರ್ತೀನಿ. ಇನ್ನು ಸ್ನೇಹಿತ ಬಗ್ಗೆ ವಿಶೇಷವಾಗಿ ನೀವು ಕೇಳ್ಬೋದು, ಏನ್ರಿ ನಿಮ್ ಸ್ನೇಹಿತ ಅಷ್ಟು ಮಾತಾಡ್ತಿರಲ್ಲ, ಏನಿದೆ ನಿಮ್ ಸ್ನೇಹಿತದಲ್ಲಿ? ಸ್ನೇಹಿತ ಕೇಳ್ತಿದಂಗೆ ನಿಮ್ಗನ್ಸುತ್ತೆ ಎಲ್ರಿಗೂ. ಸ್ನೇಹಿತ ಅಂದ್ರೆ ಏನು, ಫ್ರೆಂಡಾ, ಫ್ರೆಂಡ್ಸಾ, ಹುಡುಗಿ ಫ್ರೆಂಡಾ ಇಲ್ಲ ಹುಡುಗ ಫ್ರೆಂಡಾ? ಫ್ರೆಂಡ್ ಅನ್ನೋದು ಎಲ್ರಿಗೂ ಇರ್ತಾರೆ ಅಲ್ವಾ, ಎಲ್ರಿಗೂ ಇರ್ತಾರೆ. ತಂದೆನೂ ಫ್ರೆಂಡ್ ಆಗಿರ್ತಾನೆ, ತಾಯಿನೂ ಫ್ರೆಂಡ್ ಆಗಿರ್ತಾರೆ, ಹೆಂಡತಿನೂ ಫ್ರೆಂಡ್ ಆಗಿರ್ತಾಳೆ. ಫ್ರೆಂಡ್ ಇನ್ನೂ ಎಷ್ಟೋ ದೊಡ್ಡ ಫ್ರೆಂಡ್ಗೆ ಏಜ್ ಇಲ್ಲ, ದೊಡ್ಡವರು ಅನ್ನೋದಿಲ್ಲ, ಚಿಕ್ಕವರು ಅನ್ನೋದಿಲ್ಲ. ಸೊ ಸ್ನೇಹಿತರು ಅನ್ನೋದು ಒಂದು ವಿಶೇಷ, ಆ ಸ್ನೇಹ ಸಿಗೋದಿದೆಯಲ್ಲ ಅದು ಮಹಾಭಾಗ್ಯ, ಎಲ್ಲ ಗಳಿಸ್ಬೋದು ನಾವು, ಆದ್ರೆ ಒಳ್ಳೆ ಸ್ನೇಹ ಸಂಪಾದನೆ ಮಾಡೋದಿದೆಯಲ್ಲ ಅದು ಬಹಳ ಕಷ್ಟ. ಅದು ನಿಮ್ಗೆ ವಿಶೇಷವಾಗಿ ಒಂದು ಎಳೆ ಇದೆ, ನನ್ ಕತೆ ಹೇಳ್ತಾ ಇಲ್ಲ, ಸಿನಿಮಾನೇ ಬೇರೆ ಇದೆ, ಬಟ್ ಆ ಎಳೆ ಇಟ್ಕೊಂಡು ಒಂದು ಅದ್ಭುತವಾದ ಕತೆನ ನಮ್ಮ ಸಂಗೀತ ಸಾಗರ್ ಅವರು ಮಾಡಿದ್ದಾರೆ. ಅವ್ರ ಕತೆ ಹೇಳಿದಾಗ ಅಶೋಕ್ ಅವ್ರು ಬಂದ್ರು, ಸಂಗೀತ ಸಾಗರ್ ಅವರು ಬಂದ್ರು. ಸೊ ಮುಖ್ಯವಾಗಿ ಕಾರಣಕರ್ತ ನನ್ನ ಸ್ನೇಹಿತ ಬಾಬು ಇದಕ್ಕೆ ವಿಶೇಷವಾಗ್ತಾನೆ. ಸೊ ಅವನೇ ಕೂಡ ನನಗೆ ಇದಕ್ಕೆ ರೆಫರ್ ಮಾಡಿದ್ದು, ಹೇಳಿದ್ದು ಕೂಡ. ಸೊ ಕತೆ ಕೇಳಿದಾಗ ನಂಗೆ ಬಹಳನೇ ಇಷ್ಟ ಆಯ್ತು, ಆಮೇಲೆ ಅವ್ರು ನೋಡಿದಾಗ ನಂಗೆ ಒಂಚೂರು ಭಯನೂ ಆಯ್ತು. ಅವ್ರು ಮಾತಾಡೋದು ಒಂಥರ ಬುಕ್ಕಿಷ್ಟ ಲ್ಯಾಂಗ್ವೇಜ್ ಕನ್ನಡ, ಬಹಳ ತುಂಬಾ ಚೆನ್ನಾಗಿ ಮಾತಾಡ್ತಾರೆ. ಸೊ ಇವಾಗಿನ ಟ್ರೆಂಡ್ ಸಿನಿಮಾಗಳಲ್ಲಿ ಒಂದು ಒಳ್ಳೆ ಡೈಲಾಗು, ಪಂಚಿಂಗ್ ಡೈಲಾಗು, ಒಂದು ಒಳ್ಳೆ ಸಾಹಿತ್ಯ, ಅದು ಕೂಡ ಡಬಲ್ ಮೀನಿಂಗ್, ಈ ತರದೆಲ್ಲ ಫಾಸ್ಟ್ ಆಗಿ ಓಡ್ತಾ ಇದೆ. ಸೊ ಅಂತದ್ರಲ್ಲಿ ಇವ್ರು ಇಷ್ಟು ಸಾಫ್ಟ್ ಆಗಿ ಮಾತಾಡ್ತಾರೆ, ಹೆಂಗ್ ಮಾಡ್ಬೋದು ಸಿನಿಮಾ ಅನ್ನೋದು ಭಯ ಆಯ್ತು ನನಗೆ. ಸೊ ಕತೆ ಕೇಳಿದಾಗ ಇಷ್ಟ ಆಯ್ತು. ಇನ್ನೂ ವಿಶೇಷ ಏನಪ್ಪಾ, ಇವತ್ತು ಆಡಿಯೋ ಲಾಂಚ್ ಅಲ್ವಾ, ಸಾಹಿತ್ಯ. ನಾವು ಎಷ್ಟೋ ಸಿನಿಮಾಗಳಲ್ಲಿ, ಯಾರ ಸಿನಿಮಾನು ಕಂಪೇರ್ ಮಾಡ್ತಾ ಇಲ್ಲ, ನನಗೆ ಹೇಳಿದಂತ ಅಭಿಪ್ರಾಯಗಳು ಸಾಹಿತ್ಯನ ವ್ಯಂಗ್ಯ ಮಾಡ್ತಾ ಇದ್ದಾರೆ, ಸಾಹಿತ್ಯನ ಒಂದು ಕಾಮಿಡಿ ರೀತಿ ಬರೀತಿದ್ದಾರೆ. ಸೊ ಈ ತರದೆಲ್ಲ ಎಲ್ಲೋ ಒಂದ್ ಕಡೆ, ಆಮೇಲೆ ಸಾಂಗ್ ನೋಡ್ಬೇಕಾದ್ರೆ ಹೇಳ್ತಾರೆ ಎಷ್ಟೋ ಜನ, ತಂದೆ ತಾಯಿ ಅಕ್ಕ ತಂಗಿ ಅಣ್ಣ ಈ ತರ ಇವಾಗ ನಾವು ಒಟ್ಟಿಗೆ ಕೂತ್ಕೊಂಡು ನೋಡಕ್ ಆಗ್ತಾ ಇಲ್ಲ ಸರ್, ಮುಜುಗರ ಆಗುತ್ತೆ. ಎಲ್ಲೋ ಒಂದ್ ಕಡೆ ಸಾಹಿತ್ಯದಲ್ಲಿ ವ್ಯಂಗ್ಯ ಇರುತ್ತೆ, ಇಲ್ಲ ಯಾವ್ದಾದ್ರು ಒಂದು ಸೀನ್ ಕ್ರಿಯೇಟಿಂಗ್ ಅಲ್ಲಿ ಒಂದು ಅದನ್ನು ನೋಡಕ್ ಒಂದ್ ಸ್ವಲ್ಪ ಇರುಸು ಮುರುಸ್ ಆಗುತ್ತೆ. ಸೊ ಆ ಭಾಗ್ಯದಲ್ಲಿ ನಾನ್ ನಿಜವಾಗ್ಲೂ ಈ ಸಿನಿಮಾ ಮಾಡಿದಾಗ ನಾನ್ ಭಾಗ್ಯವಂತ, ಯಾಕಂದ್ರೆ ಅಷ್ಟು ಅಪ್ಪಟವಾಗಿ ಸೀನ್ ನ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲೂ ಕೂಡ ನಿಮಗೆ ಯಾರು ತಂದೆ ತಾಯಿ ದೊಡ್ಡವರು ಚಿಕ್ಕವರು ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಧೈರ್ಯವಾಗಿ ನೋಡು, ಯಾವ್ದೇ ಮುಜುಗರ ಇಲ್ಲದೆ ನೋಡುವಂತ ಸಿನಿಮಾ ಗೀತೆಗಳಾಗಿದೆ.
ಸಿನಿಮಾನು ಹಾಗೆ ಆಗಿದೆ. ಸೊ ಅದಕ್ಕಿಂತ ಇನ್ನೂ ಹೆಚ್ಚು ವಿಶೇಷತೆ ಅಂದ್ರೆ ನನಗೆ ಈ ಸಿನಿಮಾದಲ್ಲಿ ಪೋಷಕರ ದಡ್ಡು ಅಂತ ಹೇಳ್ತೀವಿ ಅದು ಹಿರಿಯರು, ಅವ್ರ ಮುಂದೆ ನಾವು ಏನೂ ಇಲ್ಲ, ಅವ್ರ ಸಾಧನೆ ನೋಡ್ಬಿಟ್ರೆ ನಾವು ಯಾವ ಲೆಕ್ಕ ಅವ್ರ ಪಕ್ಕ ಕೂತ್ಕೊಳ್ಳೋಕೆ ಇವತ್ತು ಭಯ ಆಗುತ್ತೆ, ಯಾಕಂದ್ರೆ ಅಷ್ಟು ಅವ್ರ ಸಾಧನೆ ಇದೆ ಅದಕ್ಕಿಂತ ಹೆಚ್ಚಾಗಿ. ಸೊ ಇದ್ರಲ್ಲಿ ಮಾಡಿದವರೆಲ್ಲ ನಮ್ಮ ಇವತ್ತು ನಮ್ಮ ಕನ್ನಡ ಕೀರ್ತಿನ ಕನ್ನಡತನವನ್ನ ಮುಗಿಲೆತ್ತರಕ್ಕೆ ತಗೊಂಡೋಗಿ ವಿಶ್ವದಾದ್ಯಂತ ಮಾತಾಡಬೇಕು. ಸೊ ಪರಭಾಷೆಗಳಲ್ಲಿ ಇವತ್ತು ನಮ್ಮ ಕನ್ನಡ ಸಿನಿಮಾ ಮಾತಾಡ್ತಾರೆ ಅಂದ್ರೆ ಅವತ್ತಿನ ಕಾಲದಲ್ಲಿ ನಮ್ಮ ರಾಜ್ಕುಮಾರ್ ಸರ್, ನಮ್ಮ ಅಪ್ಪಾಜಿಯವರು, ನಮ್ಮ ಅಣ್ಣವರು ಮಾಡಿದ್ದಾರೆ. ಅಂಥವ್ರ ಜೊತೆ ವೀರಾವೇಶವಾಗಿ ನಟನೆ ಮಾಡಿ ಬಂದಂತಹ ನಟರು ಇವತ್ತು ನನ್ನ ಸಿನಿಮಾದಲ್ಲಿ ಇದ್ದಾರೆ ಅನ್ನೋದಕ್ಕೆ ನನ್ನ ಭಾಗ್ಯ. ಇನ್ನೇನ್ ಬೇಕು, ನಾವು ಚಿಕ್ಕ ವಯಸ್ಸಿಂದ ಸಿನಿಮಾಗಳು ನೋಡ್ತಿರ್ತೀವಿ. ಸಿನಿಮಾ ಅಂದ್ರೆ ಅವರು, ಸಿನಿಮಾ ಅಂದ್ರೆ ಆ ನಟರು, ಆ ಕಲಾವಿದರು, ಅವ್ರನ್ನೇ ನಾವು ಸಿನಿಮಾ ಅಂತೀವಿ. ಅದು ಬಿಟ್ಟರೆ ನಮ್ಗೆ ಸಿನಿಮಾ ಅನ್ಸಲ್ಲ. ಸೊ ಅಂಥವ್ರ ಜೊತೆ ನಾನು ಇವತ್ತು ಆಕ್ಟ್ ಮಾಡಿದ್ನಲ್ಲ, ಸೊ ನಾಳೆನೆ ನಮ್ಮ ಉಸಿರು ಬಂದಾದ್ರು ನಿಂತು ಹೋದ್ರು ಹೋದ್ರು ಕೂಡ ನನಗೆ ತೃಪ್ತಿ ಆಗಿದೆ. ಯಾಕಂದ್ರೆ ಅಂತ ಹಿರಿಯ ಕಲಾವಿದರ ಜೊತೆ ನಾನು ನಟಿಸಿದ್ನಲ್ಲ ಅನ್ನೋದ ನನ್ನ ಭಾಗ್ಯ. ಸೊ ಹಾಗಾಗಿ ಈ ಸಿನಿಮಾದಲ್ಲಿ ಅಂತ ಹಿರಿಯ ಕಲಾವಿದರುಗಳು ಇದ್ದಾರೆ, ಅವ್ರ ಜೊತೆ ಸಾಕಷ್ಟು ಕಲ್ತಿದ್ದೀನಿ, ಅವ್ರ ಜೊತೆ ನಾನು ಕೂಡ ತಿಳ್ಕೊಂಡಿದ್ದೀನಿ. ಯಾಕಂದ್ರೆ ಅವ್ರು ಮಾತಾಡ್ತಾ ಮಾತಾಡ್ತಾ ಆಕ್ಟಿಂಗ್ ಮಾಡ್ತಾರೆ, ಆಕ್ಟಿಂಗ್ ಮಾಡ್ತಾ ಮಾಡ್ತಾ ಕಾಮಿಡಿ ಮಾಡ್ತಿರ್ತಾರೆ. ಸೊ ಯಾವ್ದೊಂದು ಗೊತ್ತಾಗಲ್ಲ, ಅದರಲ್ಲಿ ನಮ್ಗೊಂದು ಒಳ್ಳೆ ನೋಡಿ ಇಷ್ಟು ವಿಚಾರಗಳನ್ನ ನಮ್ಮ ಹಿರಿಯರಿಗೆ ನೀವು ತಿಳಿಸ್ಕೊಟ್ರಿ. ಸೊ ಇವಾಗ ಅವರು ಏನೆಲ್ಲ ಮಾತಾಡ್ಬೋದು ಅಂತ ನಾನು ಕೂಡ ಯೋಚನೆ ಮಾಡ್ತಾ ಇದ್ದೀನಿ. ಆದ್ರೆ ಮೊದಲಿಗೆ ಚಿತ್ರದ ನಿರ್ಮಾಪಕರ ಬಗ್ಗೆ ನಾನು ಹೇಳಲೇಬೇಕು. ಯಾಕಂದ್ರೆ ಅಶೋಕ್ ಅವರು ಕಲೆಯ ಕುಟುಂಬದವರೇ, ಆದ್ರೆ ಇವರ ಕಲೆ ಏನಂದ್ರೆ ಬ್ಯಾಂಡ್ ಸೆಟ್. ನೆಹರು ಬ್ಯಾಂಡ್ ಸೆಟ್ ಅಂತ ಕೇಳಿದ್ರೆ ಇಡೀ ಕರ್ನಾಟಕದಲ್ಲೇ ಫೇಮಸ್ ಅಂಡ್ ಫಸ್ಟ್ ಬ್ಯಾಂಡ್ ಸೆಟ್ ಕೂಡ. ಸೊ ಎಲ್ಲೋ ಒಂದ್ ಕಡೆ ಸಿನಿಮಾ ಒಂದು ನಿರ್ಮಾಣ ಮಾಡೋದಕ್ಕೆ ಎಲ್ಲೋ ಒಂದ್ ಕಡೆ ಅವರ ಒಂದು ಕಲೆ ಕೂಡ ಕಾರಣ ಅಂತ ನನ್ಗೆ ಅನ್ಸುತ್ತೆ. ಅಶೋಕ್ ಅವರು ಒಂದ್ ಎರಡು ಮಾತನಾಡಿದ್ರೆ ಚೆನ್ನಾಗಿರುತ್ತೆ. ನಿರ್ಮಾಪಕರು ಮಾತಾಡ್ಬೇಕು ಸತ್ಯ, ಬಟ್ ಯಾರು ಬೇಜಾರ ಬೇಡ, ಅವ್ರಿಗೆ ಒಂಚೂರು ಮಾತಾಡಕ್ ಬರಲ್ಲ. ಸೊ ಹಾಗಾಗಿ ನೀವು ಸುಮ್ಮನೆ ಸಿನಿಮಾ ಬಗ್ಗೆ ಒಂದು ಬಂದಿರೋರ್ಗೆಲ್ಲ ಧನ್ಯವಾದಗಳು. ನಮ್ಗೆ ಒಂದು ಇಷ್ಟಪಟ್ಟು ಒಂದು ಪಿಕ್ಚರ್ ಮಾಡಿದೀನಿ. ಥ್ಯಾಂಕ್ ಯು ಸರ್. ಈ ಸಭೆಯಲ್ಲಿ ಸಾಮಾನ್ಯವಾಗಿ ನಾವು ಕೂತು ಎಂದಿಗೂ ಮಾತಾಡಿಲ್ಲ, ಅದು ಸಭಾ ಮರ್ಯಾದೆ, ಎತ್ತು ನಿಂತು ಮಾತಾಡೋದು ಸಭಾ ಮರ್ಯಾದೆ. ಆದ್ರೆ ಇಲ್ಲಿ ನಮ್ಮ ಕ್ಯಾಮ್ರಾದವ್ರ ಸಲುವ ನಮ್ಮನ್ನು ಕೂರಿಸ್ಬಿಟ್ಟಿದ್ದಾರೆ. ನಾವು ಎಷ್ಟು ಎತ್ತೇಳ ಪ್ರಯತ್ನ ಪಟ್ಟರು ನಮ್ಗೆ ಒಂದೊಂದ್ಸರಿ ಕೆಳಗಡೆ ಕೂರಿಸ್ಬಿಡ್ತಾರೆ, ಏನ್ ಮಾಡಕ್ ಆಗಲ್ಲ. ಅದೇ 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 ಹೈಟ್ ಇದೆ, ನಾನ್ ಕುಳ್ಳಿಗಿದ್ದೀನಿ. ನಿಮ್ಮ ಒಂದು ದೊಡ್ಡ ಮನಸ್ಸಿಗೆ ಧನ್ಯವಾದಗಳು. ನಮ್ಮ ವೇದಿಕೆ ಮೇಲೆ ನಮ್ಮ ಗೆಳೆಯರಲ್ಲೂ ಹಿರಿಯ ನಿರ್ಮಾಪಕರೆಲ್ಲ ಕೂತಿದ್ದಾರೆ. ಇವತ್ತು ಈ ಒಂದು ಟೀಸರ್ ನೋಡಿದಾಗ ಆ ಸ್ನೇಹಿತ ಅನ್ನೋದು ಟೈಟ್ಲ್ ಬಹಳ ಚೆನ್ನಾಗಿದೆ. ನಮ್ಮ ನಾಟಕದಲ್ಲಿ ಹೇಳ್ತಾ ಇದ್ರು, ಅಲ್ಲಿ ರಾಜ್ಕುಮಾರ್ ಅವರು ಮತ್ತೆ ಬಾಲಣ್ಣ ನರಸಿಂಹರಾಜ್ ಅವರು ಜೀವ ಅವರೆಲ್ಲ ಮಾಡೋ ಸಾಹುಕಾರ ನಾಟಕದಲ್ಲಿ, ಅಲ್ಲಿ ಆಸೆಯಿಂದಿಹ ತಂದೆ ವಾತ್ಸಲ್ಯಮಯ ತಾಯಿ ಗಂಟಿರುವ ನೆಂಟರೆ ಜೊತೆಯಲ್ಲಿ ಇವರೇ ಸಜಿಸುಗಡಿ ಆಪತ್ತನ್ನೇ ಗೊತ್ತದೆ ಕಾಪಿಡುವುದೇ ಹೆಣಮು ಕೊನೆಯಲ್ಲಿ ಮಮತೆಯ ಸಖಗಿಂತ ಮಿಗಿಲಿಲ್ಲವೀ ಜಗತಿ ಅಂತ ಹೇಳಿದ್ದಾರೆ. ಅಂದ್ರೆ ಸ್ನೇಹಿತರಿಂದ ಯಾರು ದೊಡ್ಡವರಿಲ್ಲ ಅಂತ ಹೇಳಿದರೆ ಅದು ಆ ಟೈಟ್ಲು ಸಾರ್ಥಕ ಆಗಿದೆ ಈ ಚಿತ್ರಕ್ಕೆ. ಮತ್ತೆ ನಮ್ಮ ಸಂಗೀತ ಸಾಗರ್ ಅವರು ಒಂದು ಎರಡು ಮೂರು ಚಿತ್ರಗಳಲ್ಲಿ ನಾನು ಅಭಿನಯಿಸಿದ್ದೀನಿ. ನನಗೆ ಈ ಚಿತ್ರದಲ್ಲಿ ನಮ್ಮ ನಿರ್ಮಾಪಕರು ಅಶೋಕರಾಗಲಿ ಭವಿಷ್ಯರವರಾಗಲಿ ಅವರನ್ನು ಕಂಡು ಬಹಳ ಸಂತೋಷ ಆಯ್ತು. ಯಾಕೆಂದ್ರೆ ಒಬ್ಬ ಹಿರಿಯರ ಗುರುತಿಸಿ ನಮ್ಮ ಶಿವರಾಮಣ್ಣ ಮಾಡಿದ್ದಾರೆ, ಮತ್ತೆ ಶಿವರಾಮಣ್ಣ ಮಾಡಿದ್ದಾರೆ, ಮಂದೀಪ್ ರಾಯ್ ಮಾಡಿದ್ದಾರೆ, ಪ್ರಣಯಮೂರ್ತಿ ಅವರು ಸಹ ನಮ್ಮ ಆಗಿದೆ ಒಂದು 45 ವರ್ಷದಿಂದ ಚಲನಚಿತ್ರದಲ್ಲಿದ್ದಾರೆ, ಕಿಲ್ಲರ್ ಮಿಂಟಿ ಶಿವ ಮತ್ತೆ ಆರ್ ಟಿ ರಮ ಅವರು, ಹೀಗೆ ಹಿರಿಯರನ್ನ ಗುರುತಿಸಿ ಅವ್ರನ್ನ ಪಾತ್ರ ಮಾಡಿಸಿದರೆ ಅದೆಲ್ಲ ಅವರು ಒಂದು ದೊಡ್ಡ ಗುಣ, ದೊಡ್ಡ ಗುಣ. ಮತ್ತೆ ನಮ್ಮ ನಾಯಕ ನಟರ ಬಗ್ಗೆ ಹೇಳಬೇಕು ಅಂತಂದ್ರೆ ಇವ್ರು ನಮ್ಮ ಹೇಳ್ತಾರೆ ಒಂದಗಳು ಅನ್ನದ ಒಂದಗಳು ನೋಡ್ಬಿಟ್ರೆ ಬೆದ್ದಿದೆಯಲ್ಲ ಅಂತ ಗೊತ್ತಾಗ್ಬಿಡುತ್ತೆ ನೋಡಿ. ಅದೇ ತರ ಇವರಿಗೆ ಕಲಾವಿದನಾಗುವ ಒಂದು ನಾಯಕ ನಟನಾಗುವ ಒಂದು ಅರ್ಹತೆಗಳೆಲ್ಲ ಚೆನ್ನಾಗಿದೆ. ಯಾಕಂದ್ರೆ ಈ ಒಂದು ಸಿನಿಮಾ ನೋಡಿದಾಗ ಅದರ ಒಂದು ಸಾಂಗ್ಗಳು ನೋಡಿದಾಗ
ಅದು ಎಕ್ಸ್ಪ್ರೆಷನ್ ಮುಖದ ಭಾವನೆ ಮತ್ತು ಇವರು ಮಾತಾಡಿದ ಭಾವ ಭಾಷೆಯ ಬಗ್ಗೆ ಒಂದು ಹಿಡಿತ ಅದರ ಚೆನ್ನಾಗಿದೆ. ಕಲಾವಿದರಿಗೆ ಅದೇ ಮುಖ್ಯ, ಕಂಠ ಸೊಂಟ ಎಲ್ಲ ಕರೆಕ್ಟ್ ಆಗಿರ್ಬೇಕು, ಭಾಷೆ ಕರೆಕ್ಟ್ ಆಗಿರ್ಬೇಕು, ಮುಖದ ಭಾವನೆ ಎಲ್ಲ ಕರೆಕ್ಟ್ ಆಗಿರ್ಬೇಕು ಅಂತ ನಮ್ಮ ಹಿರಿಯರು ನಮ್ಮನ ಬಗ್ಗೆ ಹೇಳ್ಕೊಳ್ತಿದ್ರು. ಅದೆಲ್ಲ ಇವರಿಗೆ ಆ ಅರ್ಹತೆಗಳೆಲ್ಲ ಇದೆ. ಮತ್ತೆ ಸಾಂಗ್ಗಳೆಲ್ಲ ಎರಡನೇ ಸಾಂಗ್ ಬಹಳ ಅದು ಪ್ರೀತಿ ಬಗ್ಗೆ ಬಂದ್ರೆ ಬಹಳ ಚೆನ್ನಾಗಿದೆ. ಈ ಚಿತ್ರ ನಿಜವಾಗ್ಲು ಬಹಳ ಒಂದು ಕಷ್ಟಪಟ್ಟು ತೆಗೆದಿದ್ದಾರೆ. ನಾನು ಮನೇಲಿ ಸುಮ್ಮನೆ ನಮ್ದೊಂದು ಚಿಕ್ಕ ಮನೆಯಲ್ಲಿ ಒಂದು ಚಿಕ್ಕ ಟಿವಿ ಇಟ್ಕೊಂಡಿದ್ವಿ, ನಾನು ಚಿಕ್ಕವನೇ ತಾನೆ, ಅದಕ್ಕೋಸ್ಕರ ಚಿಕ್ಕ ಟಿವಿ ಇಟ್ಕೊಂಡಿದ್ವಿ. ನನಗೆ 2 ವರ್ಷ ಮೇಲೆ ಆಗಿತ್ತು ಸ್ಕ್ರೀನ್ ನೋಡಿ. ನನಗೆ ಇವತ್ತು ನೋಡಿ ಆ ಸ್ಕ್ರೀನ್ ಮೇಲೆ ಸಿನಿಮಾ ನೋಡಿದ್ರ ಇವತ್ತಾದ್ರು ಅಂತ ನನ್ನೊಂದು ಸಂತೋಷ ಆಯ್ತು. ನನಗೆ ಬಹಳ ಚೆನ್ನಾಗಿದೆ. ಒಂದು ನಮ್ಮ ಕ್ಯಾಮ್ರಾಮನ್ ವರ್ಕ್ ಆಗ್ಲಿ, ಅದರ ನೃತ್ಯ ನಿರ್ದೇಶಕ ಒಂದು ಎಲ್ಲ ಒಂದು ಕೆಲಸವಾಗ್ಲಿ, ಇವರ ನಮ್ಮ ಕಲಾವಿದರ ಪರ್ಫಾರ್ಮೆನ್ಸ್ ಆಗ್ಲಿ ಬಹಳ ಚೆನ್ನಾಗಿದೆ. ಬಹಳ ಕಷ್ಟಪಟ್ಟಿದ್ದಾರೆ. ಮತ್ತೆ ಅಶೋಕರು ಅವರು, ಧನುಷ್ ಅವರು, ಮತ್ತೆ ನಮ್ಮ ಸಂಗೀತ್ ಸಾಗರ್ ಅವರು ಈ ಚಿತ್ರಕ್ಕೋಸ್ಕರ ಬಹಳ ಶ್ರಮ ವಹಿಸಿದ್ದಾರೆ. ನಮ್ಮ ಈ ಚಿತ್ರಕ್ಕೆ ನೆರವಾಗಿದ್ದಾರೆ ಅಂತ ನಮ್ಮ ಬಹಳ ಪ್ರೋತ್ಸಾಹ ಕೊಟ್ಟಿದ್ದಾರೆ ಅಂತ ನಮ್ಮ ಗೆಳೆಯರೆಲ್ಲ ಬಹಳ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಅದರಲ್ಲೂ ನಮ್ಮ ಹಳೆ ಗೆಳೆಯ ನರಗೇಶ್ ಇವರೆಲ್ಲ ಇದಾರೆ ಮೇಲೆ ನಮ್ಗೆ ಬಹಳ ಸಂತೋಷ. ಯಾಕೆಂದ್ರೆ ಇವತ್ತು ಹೊಸಬರಿಗೆ ಒಂದು ಬೆನ್ನು ತಟ್ಟವರು ಬಹಳ ಕಡಿಮೆ ಇದ್ದಾರೆ. ಅಂತದ್ರಲ್ಲಿ ಇವ್ರನ್ನೆಲ್ಲ ನೋಡಿದ್ದೀನಿ, ನಿಮಗೆ ಹಿರಿಯರೆಲ್ಲ ನಿರ್ಮಾಪಕರನ್ನ, ಇವರೆಲ್ಲ ಮೊದಲಿನ ಸಹಿತ ಹೊಸಬರಿಗೆ ಬೆನ್ನು ತಟ್ಟಿಕೊಂಡೆ ಬಂದಿದ್ದಾರೆ. ಅದೇ ತರ ನಮ್ಮ ಯುವ ನಾಯಕ ಧನುಷು ಬೆನ್ನು ತಟ್ಟಿ ಈ ಚಿತ್ರ ಒಂದು ಬಿಡುಗಡೆ ಆಗೋದಕ್ಕೆ ಬಹಳ ಶ್ರಮ ಪಟ್ಟಿದ್ದಾರೆ. ಅವ್ರಿಗೆ ಮೊದಲು ಧನ್ಯವಾದ ಅರ್ಪಿಸ್ಬೇಕು. ಯಾಕಂದ್ರೆ ಅವರೆಲ್ಲ ನಮಗೆಲ್ಲ ಅನ್ನದಾತರು. ಇವ್ರ ಚಿತ್ರಗಳಲ್ಲೆಲ್ಲ ಪಾತ್ರ ಮಾಡಿದೀವಿ ನಾವು, ಇವ್ರ ಚಿತ್ರಗಳೆಲ್ಲ ಪಾತ್ರ ಮಾಡಿದೀವಿ. ನಮ್ಮನ್ನ ಬಹಳ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಅವ್ರು ಒಳ್ಳೊಳ್ಳೆ ಚಿತ್ರಗಳು ಸಹಿತ ನಮಗೆ ಪಾತ್ರ ಕೊಟ್ಟಿದ್ದಾರೆ. ಅವರು ಅದೇ ತರ ಈ ಒಂದು ಹೊಸ ಪೀಳಿಗೆಗೆ ಒಂದು ಬೆನ್ನು ತಟ್ಟಿ ಈ ಚಿತ್ರ ಬಿಡುಗಡೆ ಆಗೋದಕ್ಕೆ ಸಾಕಷ್ಟು ಶ್ರಮ ವಹಿಸಿದ್ದಾರೆ. ನಮ್ಮ ಅಶೋಕ್ ಅವರು ಸಹ ಅವರು ಮಾತಾಡ್ತಿದ್ರು ಸಹಿತ ಅವರಲ್ಲಿ ಶೂಟಿಂಗ್ ನೋಡಿದೆ. ಅವರದ್ದು ಪರ್ಫೆಕ್ಟ್ ಕೆಲಸಗಳು, ನಿರ್ಮಾಪಕರಾಗಿ ಏನೇನು ಕೆಲಸ ಮಾಡಬೇಕು ಅದನ್ನ ಬಹಳ ಪರ್ಫೆಕ್ಟ್ ಮಾಡಿದ್ದಾರೆ. ನಮಗೆ ಒಂದು ಇವರ ಜೊತೆ ಕಾಲ ಕಳೆದಿದ್ದೆ ತರ ಬಹಳ ಸಂತೋಷ ಆಯ್ತು. ಅವತ್ತು ನಮಗೆ ನಿಜವಾಗ್ಲು ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ. ಹಾಡುಗಳೆಲ್ಲ ಚೆನ್ನಾಗಿತ್ತು. ನಾವು ಹೇಳೋದಿಷ್ಟೇ, ನೀವು ಮಾಧ್ಯಮದವರು, ಪತ್ರಕರ್ತರು, ಮೊದಲಿಂದಲೂ ಸಹಿತ ಎಲ್ಲ ಕಲಾವಿದರಿಗೂ ಕನ್ನಡ ಚಿತ್ರಗಳಿಗೆಲ್ಲ ಬಹಳ ಸಹಕಾರ ಕೊಟ್ಟಿದ್ದೀರಿ. ಅದೇ ತರ ನಮ್ಮ ಯುವ ಪೀಳಿಗೆಯ ಈ ಒಂದು ಕಲಾವಿದರಿಗೆ ತಾವೆಲ್ಲ ಒಂದು ಸಾಕಷ್ಟು ಪ್ರೋತ್ಸಾಹ ಕೊಟ್ಟು ಆಶೀರ್ವದಿಸಿದ್ರೆ ಅದಕ್ಕಿನ್ನ ಒಂದು ದೊಡ್ಡ ಈ ವಿಶೇಷತೆ ಏನಿಲ್ಲ. ನೀವೆಲ್ಲ ಅವ್ರ ಬಗ್ಗೆ, ನಮ್ಮ ಹೊಸ ಕಲಾವಿದರ ಬಗ್ಗೆ ಒಂದು ಒಂದು ಅನುಕಂಪ ಇರಲಿ, ಒಂದು ಅವರ ಆಶೀರ್ವಾದ ಇರಲಿ ಅಂತ ಕೇಳ್ಕೊಳ್ಳಿ. ಮತ್ತೆ ನಿಮ್ಮೆಲ್ಲರ ಜೊತೆ ಸೇರಿದ್ದು ನನಗೆ ಇವತ್ತು ಬಹಳ ಸಂತೋಷ ಆಯ್ತು. ಯಾಕೆಂದ್ರೆ ಮನೆಯಲ್ಲಿ ಒಮ್ಮನೇ ಕೂತು ಬೇಜಾರಾಗಿತ್ತು. ಇವತ್ತು ಎಲ್ಲರೂ ನೋಡಿದೆ, ಜನಗಳು ನೋಡಿದೆ, ಅಬ್ಬಬ್ಬಬ್ಬ ನಾನು ಜನಗಳನ್ನ ನೋಡೋದು ಆಯ್ತಲ್ಲಪ್ಪ ಅಂತ ಸಂತೋಷ ಆಯ್ತು. ಒಟ್ಟಲ್ಲಿ ಈ ಚಿತ್ರ ಬಿಡುಗಡೆಯಾಗಿ ಯಶಸ್ವಿ ಆಗ್ಬೇಕು. ಹೀಗೆ ಯುವ ಕಲಾವಿದರು, ಇವರು ನಮ್ಮ ಸಂಗೀತ್ ಸಾಗರ್ ಆಗ್ಲಿ, ಅಶೋಕ್ ಅವರಾಗ್ಲಿ, ಧನುಷ್ ಅವರಾಗ್ಲಿ, ಇವರು ಮಾಡುವ ಚಿತ್ರಗಳು ಮಾಡ್ತಾ ಇರ್ಬೇಕು. ಇವರಿಂದ ಒಂದು ಒಳ್ಳೊಳ್ಳೆ ಚಿತ್ರಗಳು ಬರಲಿ, ಹೊಸತನ ನಮ್ಮ ಚಿತ್ರದಲ್ಲಿ, ಏನು ಹೊಸ ಕಥೆಗಳು, ಹೊಸತನ ಬರಲಿ, ಇವರು ಒಳ್ಳೇದಾಗ್ಲಿ. ನಮ್ಮ ಕನ್ನಡ ಚಿತ್ರರಂಗ ಇನ್ನೇನು, ನಮ್ಮ ಕೊರೋನಾ ಇನ್ನೇನು ಕಡಿಮೆ ಆಗತ್ತೆ. ಭಗವಾನ್ಗೆ ಕರ್ಮೆ ದೇರ ಹೈ ಮಗರ್ ಅಂದೇರನಾಗಿ ಭಗವಂತ ಒಳ್ಳೇದ್ ಮಾಡೇ ಮಾಡ್ತಾನೆ. ಮತ್ತೆ ಬಿಡುಗಡೆ ಆಗುತ್ತೆ, ಕನ್ನಡ ಚಿತ್ರಗಳು ಚೆನ್ನಾಗಿ ಬರುತ್ತೆ, ಹಾಗೆ ಇವರ ಚಿತ್ರಗಳು ಯಶಸ್ವಿ ಆಗಲಿ ಅಂತ ಕೇಳ್ಕೊಂಡು ನನ್ನ ಮಾತನ್ನ ಮುಗಿಸ್ತಾನೆ. ಜೈ ಕರ್ನಾಟಕ. ಮಾತು ನಾನು ಆಲ್ರೆಡಿ ಹೆಸರನ್ನೇ ಬರ್ತಾ ಹೋಗಿದ್ದೆ. ಸೊ ಬಹಳ ಅದ್ಭುತವಾಗಿ ನಡೆಸಿದ್ದಾಳೆ. ಸೊ ಇವಳನ್ನ ಪರಿಚಯ ಮಾಡಿಸ್ಲೇಬೇಕಾಗಿತ್ತು, ಆ ಕಾರಣಕ್ಕೆ ಕರೆಸಿದ್ವಿ. ಕ್ಷಮೆ ಇರಲಿ ಅಣ್ಣ, ಕ್ಷಮೆ ಇರಲಿ. ವೇದಿಕೆ ಮೇಲೆ ಉಪಸ್ಥಿತಿರುವ ಬಾಬು ಭಾಗವತ್ ಅವರೇ, ಆಮೇಲೆ ನಾವು ಚಿತ್ರತಂಡದವರೇ, ಚಿತ್ರ ನಾಯಕಿ ಅಂತ, ಆಮೇಲೆ ಧನುಷ್ ಅವರೇ, ಹಾಗೂ ನಮ್ಮ ಬಾಬು ಅವರೇ, ಗಿರ್ಕೇಶ್ ಅವರೇ, ಗಿರೀಶ್ ಅವರೇ, ಮತ್ತೆ ಸಂಗೀತ್ ಸಾಗರ್ ಅವರೇ, ಅಷ್ಟು
ಎಲ್ಲ ನನ್ನ ಸ್ನೇಹಿತರು. ನಾವು ಸಣ್ಣ ವಯಸ್ಸಿಂದಲೂ ನೆಹರು ಪ್ಯಾಂಟ್ ಶರ್ಟ್ ನಾವು ಕಾಲೇಜ್ ಡೇಸ್ ಇಂದ ನೋಡ್ಕೊಂಡ್ ಬಂದಿದ್ವಿ. ಅಶೋಕ್ ಅವ್ರನ್ನು ಬಹಳ ಅವಸ್ಥೆಯಿಂದ ನೋಡಿದ್ದೀವಿ. ಬಟ್ ಅವ್ರು ಇವತ್ತು ಒಂದು ಬ್ಯಾಂಡ್ ಸೆಟ್ ನಡೆಸಿ ಇವತ್ತೊಂದು ಚಿತ್ರ ನಿರ್ಮಾಣ ಮಾಡಬೇಕಂದ್ರೆ ಬಹಳ ಒಂದು ದೊಡ್ಡ ಗುಂಡಿಗೆ ಬೇಕು. ಇವತ್ತು ಅವ್ರು ಮಾಡಿದರೆ ಅವ್ರು ಒಳ್ಳೇದಾಗ್ಲಿ. ಹಾಗೇನೆ ಈ ಚಿತ್ರ ನಿರ್ದೇಶಕರಂತ ಸಂಗೀತ ಸಾಗರ್ ಸಾಹಿತ್ಯ ಸಂಗೀತ ಮತ್ತು ನಿರ್ದೇಶನ ಒಟ್ಟಿಗೆ ಚೆನ್ನಾಗಿ ಮೂಡ್ ಬಂದಿದೆ ಪಿಕ್ಚರ್ ಸರ್, ಒಳ್ಳೇದಾಗ್ಲಿ. ಟ್ರೈಲರ್ ನೋಡಿದ ಸಾಂಗ್ ಚೆನ್ನಾಗಿ ಬಂದಿದೆ. ಇಡೀ ಚಿತ್ರ ತಂಡಕ್ಕೆ ಒಳ್ಳೇದಾಗ್ಲಿ. ಯಾಕಂದ್ರೆ ನಮ್ಮ ಹಿರಿಯರಾದ ನರಗೀಸ್ ಬಾಬು ಅವರ ಒಂದು ಅವ್ರ ಮುಖಾಂತರ ಚಿತ್ರ ರಿಲೀಸ್ ಮಾಡ್ತಾ ಇದ್ರಿ ಅವರು ಹಿರಿಯರು. ಯಾಕಂದ್ರೆ ಅವ್ರ ಗಾಡಿಯಲ್ಲಿ ಸಾಕಷ್ಟು ಒಳ್ಳೊಳ್ಳೆ ಪ್ರತಿಭೆಗಳು ಬಂದಿದ್ದಾರೆ. ನಮ್ಮ ಪಿ ಎನ್ ಸತ್ಯ ಅವರು ಅವರ ಗರಡಿಯಿಂದ ಬಂದಿದ್ದು ನೇರವಾಗಿ ನಮ್ಮ ಆಫೀಸ್ಗೆ ನಮ್ಮ ಆಮೇಲೆ ಮೆಜೆಸ್ಟಿಕ್ ಮಾಡಿದ್ರು. ಬಟ್ ನಿಜವಾಗ್ಲು ಒಳ್ಳೆ ಹ್ಯಾಂಡ್, ಇಡೀ ಚಿತ್ರ ತಂಡಕ್ಕೆ ಒಳ್ಳೇದಾಗ್ಲಿ ಅಂತ ಹೇಳಿ ಈ ಮೂಲಕ ಹೇಳ್ತೀನಿ. ನಮಸ್ಕಾರ. ನಮಸ್ತೆ. ಧನುಷ್ ಮತ್ತೆ ನನಗೆ ಸಂಗೀತ್ ಸಾಗರ್ ಮುಂಚೆಯಿಂದ ಪರಿಚಯ. ಸಂಗೀತ್ ಸಾಗರ್ ಅವರು ನನಗೆ 20-22 ವರ್ಷದಿಂದ ನನಗೆ ತುಂಬ ಪರಿಚಯ. ನಿಜವಾಗ್ಲು ಅವರು ತುಂಬ ಟ್ಯಾಲೆಂಟೆಡು, ಮ್ಯೂಸಿಕ್ ಸೆನ್ಸ್ ತುಂಬ ಚೆನ್ನಾಗಿದೆ, ಚೆನ್ನಾಗಿ ಸಂಗೀತ ಮೂಡ್ ಬಂದಿದೆ, ಲಿರಿಕ್ಸ್ ಕೂಡ ತುಂಬ ಚೆನ್ನಾಗಿದೆ. ಅವರು ನಿರ್ದೇಶನ ಚೆನ್ನಾಗಿ ಮಾಡ್ತಾರೆ. ಟೆಕ್ನಿಕಲ್ ಆಗಿ ಅವ್ರಿಗೆಲ್ಲ ಅಪ್ಡೇಟ್ಸ್ ಇದೆ, ಮತ್ತು ಲೇಟೆಸ್ಟ್ ಟೆಕ್ನಾಲಜಿನ ಗೊತ್ತಿದೆ ಅವ್ರಿಗೆ. ನಾನು ಅವರು ತುಂಬ ಸತಿ ಮಾತಾಡಿದ್ದೀವಿ, ಅದರಿಂದ ಅವರು ಸಿನಿಮಾ ಖಂಡಿತವಾಗ್ಲೂ ಚೆನ್ನಾಗಿ ಮೂಡ್ ಬಂದಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಇವರು ನಮ್ಮ ಧನುಷ್ ಬಗ್ಗೆ ಹೇಳ್ಬೇಕಂದ್ರೆ ತುಂಬ ಸತಿ ಆ್ಯಕ್ಟಿವ್. ನಾವು ಎಷ್ಟೋ ಹೋರಾಟಗಳು ಮಾಡ್ಬೇಕಾದ್ರೆ ಫಿಲ್ಮ್ ಚೇಂಬರ್ದು ಇದಕ್ಕೆಲ್ಲ ಎಲ್ಲ ಕಡೆ ಬಂದು ಸ್ಪಂದಿಸ್ತಾ ಇದ್ದ ಈ ಹುಡುಗ. ಅವನು ಹೀರೋ ಹಾಗೆ ಆ್ಯಕ್ಟ್ ಮಾಡ್ತಾ ಇದ್ರು ಕೂಡ ಬಂದು ನಮ್ಮದು ಎಷ್ಟೋ ಕಾರ್ಯಕ್ರಮಗಳು ಚೇಂಬರ್ದಲ್ಲಿ ನಾವು ಸೆಕ್ರೆಟರಿಗಳಾಗಿದ್ದಾಗ ನಾನು ರೀಶು ಒಂದಷ್ಟು ಕಾರ್ಯಕ್ರಮ ಅಂದ್ಕೊಂಡಾಗ ಬಂದು ಎಲ್ಲಾದರೂ ಪಾರ್ಟಿಸಿಪೇಟ್ ಮಾಡಿ ತುಂಬ ಆ್ಯಕ್ಟಿವ್ ಆಗಿ ವರ್ಕ್ ಮಾಡ್ತಿದ್ದ. ಮತ್ತು ಅವನು ಅವನ ಟ್ಯಾಲೆಂಟ್ ಕೂಡ ಈ ಸಿನಿಮಾದಲ್ಲಿ ನೋಡಿದಾಗ ಗೊತ್ತಾಗುತ್ತೆ. ನಾನು ಹಳೆ ಸಿನಿಮಾಗಳು ನೋಡಿದ್ದೆ, ತುಂಬ ಜೋರಾಗಿ ಆ್ಯಕ್ಟ್ ಮಾಡ್ತಾನೆ ಹುಡುಗ. ಅವನು ಒಳ್ಳೆಯ ಫ್ಯೂಚರ್ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ಥರ ಹೀರೋಯಿನ್ ಕೂಡ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ನಮ್ಮ ನೆನಪಿಸ್ಕೊಳ್ತಾ ಇದ್ದೀವಿ ನಿತ್ಯಾನಂದ ಪ್ರಭು ಅವರು. ಎಲ್ಲರಿಗೂ ನಮಸ್ಕಾರ. ಈ ಚಿತ್ರದ ಶೀರ್ಷಿಕೆ ಬಂದು ಸ್ನೇಹಿತ ಅಂತ. ಒಂದು ಕನ್ನಡ ಚಲನಚಿತ್ರ ಯಾವುದೇ ಭಾಷೆ ಆಗಿರ್ಬೋದು, ಚಲನಚಿತ್ರಕ್ಕೆ ತುಂಬಾ ಜನ ಸ್ನೇಹಿತರು ಬೇಕಾಗ್ತಾರೆ. ಅದರಲ್ಲಿ ಚಲನಚಿತ್ರದ ತಂಡ ಎಲ್ಲ ಸ್ನೇಹಿತರಾಗಿ ಒಂದು ಚಿತ್ರನ ತಯಾರು ಮಾಡಿಬಿಡ್ತಾರೆ. ಅದಾದ ಮೇಲೆ ಅವರಿಗೆ ಮೊದಲನೇ ಸ್ನೇಹಿತ ಬೇಕಾಗೋದು ಪಿ ಆರ್ ಓ. ಅವರು ಒಂದು ಸಭೆಯನ್ನ ಮಾಡಿ ಸ್ನೇಹಿತನಾಗಿ ತುಂಬಾ ಜನ ಸ್ನೇಹಿತನ ಕರೀತಾರೆ. ಆ ಸ್ನೇಹಿತರೆ ಮಾಧ್ಯಮದ ಸ್ನೇಹಿತರು. ಆ ಮಾಧ್ಯಮದ ಸ್ನೇಹಿತರು ಇಡೀ ಕರ್ನಾಟಕದ ಮುಂದೆ ನಿಮ್ಮ ಚಿತ್ರವನ್ನು ತುಂಬಾ ಚೆನ್ನಾಗಿ ನಿಮ್ಮ ವರ್ಣನೆಯನ್ನು ಕೊಟ್ಟು ಆ ಚಿತ್ರ ತುಂಬಾ ಚೆನ್ನಾಗಿ ಬಂದಿದೆ, ಸೊಸಾಗಿ ಬಂದಿದೆ, ಅದ್ರ ಟೀಸರ್ ನೋಡಿ ಇದ್ ಮಾಡಿ ಎಲ್ಲ ಅಂತ ಹೇಳಿ ಅವರು ಒಂದು ತರ ಸ್ನೇಹಿತರಾಗ್ತಾರೆ. ಅದಾದ್ಮೇಲೆ ಬರೋದು ಡಿಸ್ಟ್ರಿಬ್ಯೂಟರ್. ಅವರು ಒಬ್ಬರು ಸ್ನೇಹಿತರಾಗಿ ಅವರು ಅದನ್ನ ಚಿತ್ರಮಂದಿರಗಳಿಗೆ ತಗೋಗ್ತಾರೆ. ಚಿತ್ರಮಂದಿರದ ಓನರ್ಗಳು ಸ್ನೇಹಿತರಾಗ್ತಾರೆ. ಅದೆಲ್ಲ ಕೂಡಿ ಬಂದ್ರೆ, ಇಷ್ಟು ಜನ ಸ್ನೇಹಿತರು ಕೂಡಿ ಬಂದ್ರೆ ಆಗ ನಮ್ಮ ಪ್ರಾಣ ಸ್ನೇಹಿತರಾದ ಪ್ರೇಕ್ಷಕರು ಚಿತ್ರಮಂದಿರಕ್ಕೆ ಬರ್ತಾರೆ. ನಮ್ಮ ಪ್ರಾಣ ಸ್ನೇಹಿತರಾದ ಪ್ರೇಕ್ಷಕರು ಅಂತ ಯಾಕಂದೆ ಅಂದ್ರೆ, ಒಬ್ರು ಸಿನಿಮಾ ಮಾಡಿದವ್ರಿಗೆ ಪ್ರೇಕ್ಷಕರೇ ಆ ಪ್ರಾಣ ಜೀವವನ್ನು ನೀಡೋರು. ಅವ್ರು ಬಂದು ಆಶೀರ್ವಾದ ಮಾಡಿದ್ರೇನೆ ನಮ್ಮ ಸಿನಿಮಾ ಮುಂದಕ್ಕೆ ಹೋಗೋದು. ಅವ್ರು ಬಂದು ಆಶೀರ್ವಾದ ಮಾಡಕ್ಕೆ ಇಷ್ಟೆಲ್ಲ ಸ್ನೇಹಿತರು ಒಕ್ಕೂಡಿ ಒಂದೇ ಮನಸ್ಸಲ್ಲಿ ಚೆನ್ನಾಗಿ ಈ ಚಿತ್ರವನ್ನು ಪ್ರೊಜೆಕ್ಟ್ ಮಾಡಿ ಜನರು ಮುಂದೆ ತಗೊಂಬಂದ್ರೆ ಈ ಚಿತ್ರ ಗೆಲ್ಲೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಅದಾದ್ಮೇಲೆ ಇನ್ನೊಂದೇನು ಅಂದ್ರೆ, ಎಲ್ಲರೂ ಚಿತ್ರ ಮುಗಿಯುತ್ತೆ, ಚಿತ್ರ ಗೆಲ್ಲುತ್ತೆ, ಚಿತ್ರ ಗೆದ್ದಾದ್ಮೇಲೂ ಸ್ನೇಹಿತರಾಗೆ ಇರಿ ಅಂತ ಕೇಳ್ಕೊಳ್ತಾ ನಾನು ಎರಡು ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಸ್ನೇಹಿತ ಚಿತ್ರದ ಧ್ವನಿ ಸುರುಳಿಯನ್ನ ಇದೀಗ ತಾನೇ ವೇದಿಕೆ ಮೇಲಿರುವಂತ ಎಲ್ಲ ಗಣ್ಯರು ಚಿತ್ರತಂಡದವರು ಸೇರಿ ನಡೆಸಿಕೊಟ್ಟಿದ್ದಾರೆ. ಸ್ನೇಹಿತ ಇಡೀ ಚಿತ್ರತಂಡಕ್ಕೆ ಶುಭಾಶಯಗಳನ್ನ ತಿಳಿಸೋಣ. ಆಲ್ ದ ವೆರಿ ಬೆಸ್ಟ್, ಒಳ್ಳೇದಾಗ್ಲಿ. ಹಾಗೆ ಇವತ್ತು
ಇನ್ನೊಂದು ಸಿನಿಮಾ ಇದೆ, ಚಿತ್ತ ಚಪ್ಪಲ್ ಮಾತಾಡಿದ್ವಿ ಅವರು. ಅದಕ್ಕೆ ಅಂದ್ರೆ ನಮ್ಮ ಮೀಡಿಯಾ ಎಲ್ಲಾನು ಒರಿಯರ್ ಮಲ್ಕೋಬೇಕಾ, ಅಲ್ಲಿ ಹೋಗಿ ಪಾರ್ಕಿಂಗ್ ಎಲ್ಲ ಬಿಡಕ್ಕೆ ಅರ್ಧ ಗಂಟೆ ಪ್ರಕ್ರಿಯೆ ಇದೆ ಅದು. ಹಾಗಾಗಿ ಚಿತ್ತದಾಗಿ ಒಂದು ವಿಶ್ ಮಾಡಿ. ಈ ಕರೋನಾ ಬಂದಾಗಿದ್ದ ಇಂತಹ ಒಂದು ಸಮಾರಂಭದಲ್ಲಿ ನಾನು ಇಲ್ಲಿ ಸೇರ್ಬೇಕು ಅಂತ ನಿಜವಾಗ್ಲು ಬಯಸಿದ್ದೆ. ಅದು ತುಂಬಾ ದಿವಸದಿಂದ ಆಗಿರ್ಲಿಲ್ಲ. ಮೊದಲನೇ ಬಾರಿ ಐದೇಳು ಏಳಂಗಲ ಚಿತ್ರದ ಶತದಿನೋತ್ಸವ ಬರಬೇಕಾಗಿತ್ತು ನಾನು. ಆದ್ರೆ ಆ ಚಿತ್ರದಲ್ಲಿ ಅಭಿನಯಿಸಿದ್ರು ನಾನು ಈ ಕರೋನಾ ದಶೆಯಿಂದ ಬರಕ್ಕಾಗ್ಲಿಲ್ಲ. ಆದ್ರೆ ಇವತ್ತು ಕರೋನಾ ಆಲ್ಮೋಸ್ಟ್ ತುಂಬಾ ಎಲ್ಲ ಖಾಲಿ ಆಗೋಗಿದೆ. ಅದು ಟಾಟಾ ಬೈ ಬೈ ಎಲ್ರಿಗೂ ಹೇಳ್ತಾ ಇದೆ. ಬೇಗ ಎಲ್ರಿಗೂ ಹೇಳಿ ಅಂತ ನಾನು ಆಸೆ ಬೀಳ್ತೀನಿ. ನಾನು ಮುಖ್ಯವಾಗಿ ಬಾಕಿ ವಿಷಯ ಎಲ್ಲ ಎಲ್ರೂ ಹೇಳ್ಬಿಟ್ಟಿದ್ದಾರೆ ಚಿತ್ರದ ಬಗ್ಗೆ. ನೀವೆಲ್ಲ ನೋಡಿ ಈ ಚಿತ್ರನ ಯಶಸ್ವಿ ಮಾಡ್ತೀರಿ ಅನ್ನೋ ನಂಬಿಕೆ ನನಗೆ ಖಂಡಿತ ಇದೆ. ಮತ್ತೊಂದು ವಿಚಾರ ನನ್ಗೆ ಏನು ಎದೆ ತುಂಬಿ ಹೇಳಲೇಬೇಕು ಅಂತ ಬಂತು ಅಂದ್ರೆ ಉಮೇಶ್ ಅವ್ರ ಬಗ್ಗೆ. ನಾನು ಚಿಕ್ಕ ವಯಸ್ಸಿನಿಂದ ಸಿನಿಮಾನೇ ನನಗೆ ಸ್ಕೂಲ್ ಆಗಿತ್ತು. ಸ್ಕೂಲ್ಗೆ ಹೋಗಕ್ ಇಷ್ಟ ಇರಲಿಲ್ಲ, ಸಿನಿಮಾಗೆ ಹೋಗ್ಬೇಕು ಅಂದ್ರೆ ಅದೇನೋ ಒಂದು ಉತ್ಸಾಹ ಎಲ್ಲ ಬರ್ತಾ ಇತ್ತು. ರತ್ನಗಿರಿ ರಹಸ್ಯ ಕಾಲದಿಂದ ನನ್ನ ಸಿನಿಮಾ ನೋಡೋ ಇದು ಶುರುವಾಯಿತು. ಆಮೇಲೆ ಒಂಥರ ಹುಚ್ಚೆ ಹಿಡಿದ್ಬಿಟ್ಟಿತ್ತು, ಪ್ರತಿ ದಿವಸ ಸಿನಿಮಾ ನೋಡ್ಬೇಕು ಆ ಅಭ್ಯಾಸ ಇದ್ದವ್ ನಾನು. ನಾಗರಾವಲ್ ಚಿತ್ರನ 127 ಸತಿ ನೋಡಿ ಮೆಂಟಲ್ ಹಾಸ್ಪಿಟಲ್ಗೆ ಹೋಗಿ ಔಟ್ ಪೇಷಂಟ್ ಆಗಿ ನಾನು ಈಚೆ ಬಂದಿರೋ ವ್ಯಕ್ತಿ. ವಿಷ್ಣುವರ್ಧನ್ ಮನೇಲೂ ಕೆಲವು ಕಾಲ ಇದ್ದೆ. ಆಮೇಲೆ ನನ್ಗೆ ಮೆಂಟಲ್ ಎಲ್ಲ ಸ್ವಲ್ಪ ಇದಾಗಿತ್ತು. ಮೆಂಟಲ್ ಅಂದ್ರೆ ಇನ್ನೇನಿಲ್ಲ, ಸಿನಿಮಾ ಹುಚ್ಚಷ್ಟೆ. ಒಂದು ಜಿಲೇಬಿ ತಿನ್ಬೇಕು ಅಂದ್ರು ಜಿಲೇಬಿ ಹುಚ್ಚು, ಜಂಗೀರ್ ತಿನ್ಬೇಕು ಅಂದ್ರು ಜಂಗೀರ್ ಹುಚ್ಚು, ಒಳ್ಳೆ ಬಟ್ಟೆ ಹಾಕ್ಬೇಕು ಅಂದ್ರೆ ಬಟ್ಟೆ ಹುಚ್ಚು, ಆಸ್ತಿ ಮಾಡ್ಬೇಕು ಅಂದ್ರೆ ಆಸ್ತಿ ಹುಚ್ಚು. ಆ ರೀತಿಯಾದ ಹುಚ್ಚು ಹೇಳಿದೆ ಅಷ್ಟೇ ಹೊರತು ಬೇರೆ ಏನಿಲ್ಲ. ಉಮೇಶ್ ಅವ್ರ ಬಗ್ಗೆ ಏನ್ ಹೇಳ್ಬೇಕು ಅಂತ ಆಸೆ ಪಟ್ಟೆ ಅಂದ್ರೆ, ಅವರು ಮೊದಲನೇದಾಗಿ ಅವರು ನಾಯಕರಾಗಿ ಅಭಿನಯಿಸಿದ್ದು ಮಕ್ಕಳ ರಾಜ್ಯ ಅನ್ನೋ ಚಿತ್ರದಲ್ಲಿ. ಎಂ ಬಿ ರಾಜಮ್ಮ ಅವರು ಇವ್ರನ್ನ ಸೆಲೆಕ್ಟ್ ಮಾಡಿ ಇವರೇ ಬೇಕು ಅಂತ ಇದ್ ಮಾಡಿ ಮಾಡಿಸಿದ್ದು ಆ ಪಾತ್ರ ಹೀರೋ ಆಗಿ, ಅಂದ್ರೆ ಬಾಲನಟ ಮತ್ತೆ ಹೀರೋ. ಇವ್ರ ಜೊತೆ ಪುಟ್ಟಣ್ಣ ಕಣಗಾಲ್ ಕೂಡ ಆ ಚಿತ್ರದಲ್ಲಿ ಅಭಿನಯ ಮಾಡಿಬಿಟ್ರು. ಇವ್ರಿಗೋಸ್ಕರ ಒಂದು ಹಾಡು ಹೇಳ್ಬಿಟ್ರು, ಜಾತಕ ಬಲವೇ ಬಲವಯ್ಯ ಅಂತ. ನೋಡಿ ಉಮೇಶ್ ಅವರ ಜಾತಕ ಬಲ ಯಾವ ರೀತಿ ಅನ್ನೋದು ಒಂದು ಹಾಡಿನಲ್ಲೇ ಆ ಕಾಲದಲ್ಲೇ ಬಂದ್ಬಿಟ್ಟಿದೆ. ಅದು ಅವ್ರಿಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ, ಯಾಕಾಗಿ ಬರೆದ್ರು, ಬಟ್ ಇವ್ರಿಗೆ ಬರೆದ್ರು. ಅದು ಎಲ್ರಿಗೂ ಅನ್ವಯಿಸುತ್ತೆ ಬಿಡಿ, ಜಾತಕ ಬಲ ಎಲ್ರಿಗೂ ಸೇರಿದ್ದೇನೆ. ಆ ಚಿತ್ರದಲ್ಲಿ ಎಷ್ಟೊಂದು ವಿಶೇಷ ಇದೆ ಅಂದ್ರೆ, ಇವರಿಗೆ ಹಾಡುಗಳಿವೆ, ಹಾಡ್ದವ್ರು ಯಾರ್ಯಾರು ಗೊತ್ತೆ? ಮಕ್ಕಳ ರಾಜ್ಯ ಪ್ರೇಮದ ರಾಜ್ಯ, ಸೌಖ್ಯದ್ದು ತುಂಬಿದ ರಾಮ ರಾಜ್ಯ, ಮಕ್ಕಳ ಜೇ ಬೇರಿ, ಅದು ಎಲ್ಲರೀಶ್ವರಿಯವ್ರು ಹಾಡಿರೋದು ಇವರಿಗೆ. ಇನ್ನೊಂದು ಮಳೆಯೇ ಸುರಿದು ಬಾ ಅಂತ, ಅದು ಪಿ ಸುಶೀಲ್ ಅವ್ರು ಹಾಡಿದ್ದಾರೆ. ಮತ್ತೊಂದು ಗೀತೆನೂ ಇದೆ, ಅದು ತುಂಬಾ ಹಳೆ ಕಾಲದ ಗಾಯಕಿಯರು ಹಾಡಿರೋದು, ಸ್ವಲ್ಪ ಜ್ಞಾಪಕಕ್ಕೆ ಬರ್ತಾ ಇಲ್ಲ. ಆಮೇಲೆ ಸಮಯನೂ ಮೀರ್ತಾ ಇದೆ.